ವಯಸ್ಸಿಗೆ ತಕ್ಕ ಮನಸ್ಸು, ಮನಸ್ಸಿಗೆ ತಕ್ಕ ಕನಸು, ಕೈ ಕೂಡದೆ ಇರುವ ಕನಸು, ಅದಕ್ಕೆ ಸದಾ ದುಃಖದ ಮನಸ್ಸು. ಅದರಲ್ಲಿಯೇ ಹೋಯಿತು ಅವನ ವಯಸ್ಸು. ಹುಟ್ಟಿದ ಕೂಡಲೇ ಅಳುವ ವಯಸ್ಸು, ಅದುವೆ ಪುಟ್ಟ ಕೂಸಿನ ವಯಸ್ಸು. ಅದಕ್ಕೆ ತಾಯಿನ ಮಡಿಯೇ ಸ್ವಗಸು, ತಾಯಿನ ಹಾಲೆ ಕೂಸಿನ ಕನಸು. ತಾಯಿನ ಹಾಲು ಮಡಿಯೇ ಬಲು ಸ್ವಗಸು, ಅದರಲ್ಲೇ ಕಳಿತು ಕೂಸಿನ ವಯಸ್ಸು. ವಯಸ್ಸಿಗೆ ತಕ್ಕ ಮನಸ್ಸು, ಮನಸ್ಸಿಗೆ ತಕ್ಕ ಕನಸು, ಕೈ ಕೂಡದೆ ಇರುವ ಕನಸು, ಅದಕ್ಕೆ ಸದಾ ದುಃಖದ ಮನಸ್ಸು. ಅದರಲ್ಲಿಯೇ ಹೋಯಿತು ಅವನ ವಯಸ್ಸು. ಬಾಲ್ಯದಲ್ಲಿ ಆಟದಲ್ಲಿಯೇ ಮನಸ್ಸು, ಆಟದಲ್ಲಿಯೇ ಹೋಗಿತು ವಯಸ್ಸು. ವಿಚಿತ್ರ ಕೊಂಬಗಳಿಯೇ ಆಟದ ಮನಸ್ಸು, ಕನಸುಗಳ ಹರಿಯದೆ ಹೋಯಿತು ಮಕ್ಕಳ ವಯಸ್ಸು. ವಯಸ್ಸಿಗೆ ತಕ್ಕ ಮನಸ್ಸು, ಮನಸ್ಸಿಗೆ ತಕ್ಕ ಕನಸು, ಕೈ ಕೂಡದೆ ಇರುವ ಕನಸು, ಅದಕ್ಕೆ ಸದಾ ದುಃಖದ ಮನಸ್ಸು. ಅದರಲ್ಲಿಯೇ ಹೋಯಿತು ಅವರ ವಯಸ್ಸು. ತಂದೆ ತಾಯಿಗೆ ಮಕ್ಕಳ ಉದ್ಧಾರದ ಕನಸು, ಮಕ್ಕಳ ಉದ್ಧಾರದಲ್ಲಿಯೇ ಮನಸ್ಸು. ಮಿತ್ರ ಕುಡಿಮೆಗೆ ಹೋಯಿತು ಅವರೆಗೂ ಮುನಿಸು, ಇಲ್ಲದವನಿಗೆ ಇರುವವನ ಮೇಲೆ ಮುನಿಸು. ಇರುವವನಿಗೆ ತನಗಿಂತ ಮೀರಿದವನ ಮೇಲೆ ಮುನಿಸು. ಅವನ ಮೇಲೆ ಕೋಪದ ಮನಸ್ಸು, ಇದರಲ್ಲಿಯೇ ಹೋಗಿತು ಅವರವರ ವಯಸ್ಸು. ವಯಸ್ಸಿಗೆ ತಕ್ಕ ಮನಸ್ಸು, ಮನಸ್ಸಿಗೆ ತಕ್ಕ ಕನಸು, ಕೈ ಕೂಡದೆ ಇರುವ ಕನಸು, ಅದಕ್ಕೆ ಸದಾ ದುಃಖದ ಮನಸ್ಸು. ಅದರಲ್ಲಿಯೇ ಹೋಯಿತು ಅವರ ವಯಸ್ಸು. ಯೌವನದ ವಯಸ್ಸಲ್ಲಿ ಸದಾ ಕಮದ ಕನಸು, ಮನಸ್ಸಿನ ಮರುಳಿಗೆ ಹೋಗುವ ವಯಸ್ಸು. ಅವನಿಗೆ ಅವಳಲ್ಲಿಯೇ ಹೋದುವ ಮನಸ್ಸು, ಅವಳಿಗೆ ಅವನಲ್ಲಿಯೇ ಹೋಗುವ ಮನಸ್ಸು. ಕನಸು ಮನಸ್ಸಿನ ವಿಧಿಗೆ ಆಯಿತು ಬಂಧನದ ಸೊಗಸು. ಕೈದಸು ಮನಸ್ಸುಗಳಲ್ಲಿ ಬರುವ ಆಸೆಗಳಿಗೆ ಹೋಗಿತು ಅವರ ರೌವಣ ವಯಸ್ಸು. ವಯಸ್ಸಿಗೆ ತಕ್ಕ ಮನಸ್ಸು, ಮನಸ್ಸಿಗೆ ತಕ್ಕ ಕನಸು, ಈ ಕೂಡದೆ ಇರುವ ಕನಸು, ಅದಕ್ಕೆ ಸದಾ ದುಃಖದ ಮನಸ್ಸು. ಅದರಲ್ಲಿಯೇ ಹೋಗಿತು ಅವನ ವಯಸ್ಸು. ನೋಡು ನೂರಿಗೆ ಸಂಕರಿಸುವರ ಮನಸ್ಸು, ಹೋಯಿತು ಸಾವಿರ ಸಾವಿರದಲ್ಲಿಯೇ ಕನಸು. ಅದಕ್ಕೆ ಸಾಲಿರದ ರೀತಿಯಲ್ಲೇ ಅವನ ಮನಸ್ಸು, ಸುರಿರದ
ಪರ್ವಕ್ಕೆ ಹೋಗಿತು ಮನಸ್ಸು. ಅದು ಬೆಲಕ್ಷದಕ್ಷವ ಸಂಪಾನನ ಕನಸು. ಮಕ್ಷ ಕಕ್ಕಳೆ ಬಂದರೂ ಹೋಗಿತು ಮನಸ್ಸು. ಹಾಕಿ ಖಾಕಿಯ ಸಂತಾಗಲಿಯ ಕನಸು. ಕನಸು ಮನಸ್ಸುಗಲಿ ಆಗಕ್ಕೆ ಹೋಗಿತು ವಯಸ್ಸು. ವಯಸ್ಸಿಗೆ ತಕ್ಕ ಮನಸ್ಸು, ಮನಸ್ಸಿಗೆ ತಕ್ಕ ಕನಸು. ಕೈಗೂಡದೆ ಇರುವ ಕನಸು, ಅದಕ್ಕೆ ಸದಾ ದುಃಖದ ಮನಸ್ಸು. ಅದರಲ್ಲಿಯೇ ಹೋಯಿತು ಅವನ ವಯಸ್ಸು. ಸರ್ವಸಮಲಾದಿ ಬರುವ ಸಾದಿನ ವಯಸ್ಸು. ಹೃದಯಾದರೆ ಹಸಿಗರಲ್ಲಿಯೇ ಮನಸ್ಸು. ಯಮ ಕಯರಾಟದಲ್ಲಿಯೇ ಒಬದ ಕನಸು. ಬದಕಗಕ್ಕೆ ಮಮಗಿಗೂದುಹದ ವಯಸ್ಸು. ಆಸು ಕನಸು ಮನಸ್ಸುಗಳ ಮರುಮದರಲಿಯದೆ ಹೋಗಿತು. ವಯಸ್ಸು ಕನಸು ಮನಸ್ಸುಗಳ ಮರ್ಮಗಳರಿಯದೆ ಹೋಗಿದ್ದೆ ಪ್ರಾಣಿಯ ವಯಸ್ಸು. ವಯಸ್ಸು ಕನಸು ಮನಸ್ಸುಗಳ ಮರ್ಮಗಳರಿಯದೆ ಹೋಗಿತು ಪ್ರಾಣಿಯ ವಯಸ್ಸು. ಶ್ರೀಹರಿಯ ಪಾದದಲ್ಲಿ ಅವನ ಗುಣಗಳ ಗಾನದಲ್ಲಿ. ಶ್ರೀಹರಿಯ ಪಾದದಲ್ಲಿ ಅವನ ಗುಣಗಳ ಗಾನದಲ್ಲಿ. ಅವನ ಮೇಲೆ ನಿಜ ಭಕ್ತಿಯಲ್ಲಿ ಇಲ್ಲದೆ ಇರುವ ಕನಸು ಮನಸ್ಸು ವಯಸ್ಸು. ಅದು ಪ್ರಾಣಿಯ ಜೀವನದ ವಯಸ್ಸು. ಕನಸು ಮನಸ್ಸು ವಯಸ್ಸು ಸದಾ ಸರ್ವ ಕಾಲಕ್ಕೂ ಸುಂದರ ಯೌವನದ ವಯಸ್ಸು. ಮತ್ತು ಕನಸು ಮನಸ್ಸು ಬರುವ ಎಲ್ಲ ಆಸೆಗಳೇ ಪೂರೈಸುವ ಮನಸ್ಸೇ ಹನುಮನೊಡೆಯ ರಾಮ ವಿಠ್ಠಲನ ವೈಕುಂಠ. ಅದನ್ನು ಕೊಡುವ ಹನುಮನೊಡೆಯ ರಾಮ ವಿಠ್ಠಲ. ಅವನ ಪಾದದಲ್ಲಿಯೇ ಇರಲಿ ಸದಾ ಕನಸು ಮನಸ್ಸು ವಯಸ್ಸು. ಹನುಮೊಡೆಯ ರಾಮವಿಠ್ಠಲ ಉದ್ಧರಿಸು ಸ್ವಾಮಿ, ಉದ್ಧರಿಸು. ಶ್ರೀಕೃಷ್ಣ ಅರ್ಪಣಮಸ್ತು. ಈ ಕವನದಲ್ಲಿ ಜೀವನದಲ್ಲಿ ಬರುವ ಕಷ್ಟ ಸುಖ ದುಃಖಗಳನ್ನು ವರ್ಣನೆಯನ್ನು ಮಾಡಿದ್ದೇನೆ. ನಮ್ಮ ಮನಸ್ಸು ಕನಸು ವಯಸ್ಸು ಯಾವ ರೀತಿಯಲ್ಲಿ ಹೋಗುತ್ತೆ ಹಾಗಂತ ಹುಟ್ಟಿದ ಕೂಡಲೇ ಅಳುವ ಮಗುವಿಂದ ಪ್ರಾರಂಭ ಮಾಡಿ ಆಟ ಪಾಠವನ್ನು ಆಡುವ ಬಾಳತನದಿಂದ ಮತ್ತು ಉದ್ಯೋಗಕ್ಕೆ ಹೋಗುವ ಕಾಲದಲ್ಲಿ ಬರುವ ಕಷ್ಟಗಳನ್ನು ವರ್ಣನೆಯನ್ನು ಮಾಡಿ ಆ ಯೌವನವೂ ಕೂಡ ಕಾಮದಿಂದ ಬಯಕೆಯಿಂದ ವಿಧಿ ಆಟಗಳಿಂದ ಮದುವೆಯನ್ನು ಮಾಡಿಕೊಂಡು ಆ ಯೌವನ ವಯಸ್ಸು ಹೋಗುತ್ತೆ. ಆಮೇಲೆ ಸಂಪಾದನೆಯಲ್ಲಿ ಹೆಚ್ಚು ಸಂಪಾದನೆ ಮಾಡಬೇಕು ಎಂಬ ದುಡಿಮೆ. ಆಮೇಲೆ ವಯಸ್ಸಾದ ಕಾಲದಲ್ಲಿ
ಹಾಸಿಗೆಯಲ್ಲಿ ಮಲಗುವಾಗ ಯಮ ಪಟರ ರೋಗದ ದುಃಖ ಭಯ ಇದನ್ನು ವರ್ಣನೆ ಮಾಡಿದ್ದೀನಿ. ಅದರಲ್ಲಿ ವಯಸ್ಸಾದ ಕಾಲದಲ್ಲಿ ಹಾಸಿಗೆಯಲ್ಲಿಯೇ ಮನಸ್ಸು ಮತ್ತು ಯಮ ಪಟರು ರೋಗದ ಕಾಟದ ಕನಸು ಆ ಜೀವನಿಗೆ ಬೀಳುತ್ತೆ. ಇದರಿಂದ ಇದರಿಂದ ಪಾರಾಗುವ ವಿಧಾನ ಯಾವುದು ಅಂತ ಹೇಳಿದರೆ, ಹರಿಯ ಪಾದದಲ್ಲಿ, ಅವನ ಗುಣಗಾನದಲ್ಲಿ, ಅವನ ಮೇಲೆ ನಿಜ ಭಕ್ತಿಯಲ್ಲಿ ಇರಬೇಕು. ಇದು ಇಲ್ಲದೇ ಇರುವ ಯಾವೊಂದು ಜೀವನವು ಅದು ವ್ಯರ್ಥವಾದ ಪ್ರಾಣಿಯಂತೆ ಬಾಳುವ ಜೀವನವಾಗಿದೆ. ಅದಕ್ಕಾಗಿ ನಮ್ಮ ಕನಸು ಮನಸ್ಸು ಎಲ್ಲವೂ ಕೂಡ ಬರುವ ವಿಷಯಗಳು ಎಲ್ಲ ಬಯಕೆಗಳು ಕೂಡ ಆಸೆಗಳು ಪೂರೈಸುವ ಜಾಗ ಅದು ಹನುಮನೊಡೆಯ ರಾಮವಿಠ್ಠಲ ಇರುವ ವೈಕುಂಠ. ವೈಕುಂಠಕ್ಕೆ ಹೋಗಲಿಕ್ಕೆ ನಾವು ನಮ್ಮ ಕನಸು ಮನಸ್ಸು ಈ ವಯಸ್ಸು ಎಲ್ಲವನ್ನು ಕೂಡ ಶ್ರೀಹರಿಯ ಪಾದ ಕಮಲದಲ್ಲಿ ಅವನ ಗುಣಗಾನದಲ್ಲಿ ಇಟ್ಟು ಉದ್ಧಾರ ಆಗುವಂಥ ಭಗವಂತನಲ್ಲಿ ಇಟ್ಟು ನಾವು ನಮ್ಮ ಕನಸು ಮನಸ್ಸು ಜೀವನವನ್ನು ಮಾಡೋಣ ಅಂತ ಹೇಳಿ ಇದರಲ್ಲಿ ವರ್ಣನೆ ಮಾಡಿದ್ದೇನೆ. ಅದೇ ರೀತಿಯಲ್ಲಿ ನಾವು ಎಲ್ಲವನ್ನು ಕೂಡ ಭಗವಂತನ ಅರ್ಪಿಸಿ, ಕನಸು ಮನಸ್ಸು ವಯಸ್ಸು ಎಲ್ಲವೂ ಕೂಡ ಅವನಿಗೆ ಅರ್ಪಿಸಿ ಅವನಿಗಾಗಿ ನಾವು ಬಾಳಿದರೆ ನಾವು ಮೋಕ್ಷಕ್ಕೆ ಹೋಗೋದು ನಿಶ್ಚಿತ ಅಂತೇಳಿ ಕೃಷ್ಣ ಅರ್ಪಣಮಸ್ತು. ಹನುಮನೊಡೆಯ ರಾಮವಿಠ್ಠಲ ಉದ್ಧರಿ ಸ್ವಾಮಿ, ಉದ್ಧರಿಸು.